ಹೊಟ್ಟೆ ಉಳಿಸ್ತೀಯ? ನಾವು ಒದ್ದಾಡೋದು ನಿಂಗೆ ಸಂತೋಷವೇನು? ಪರವಾಗಿಲ್ಲಪ್ಪ, ಚೆನ್ನಾಗಿ ಮಾತಾಡ್ತಿ. ನಿಮ್ಮ ನೋವಿನಲ್ಲಿ ನಾನು ಭಾಗಿಯಾದ್ರೆ ನಿಮ್ಮಗಳ ಯಾತನೆ ಏನು ಕಡಿಮೆ ಆಗತ್ತೇನೋ? ನಿಮ್ಮ ಕರ್ಮ ಅನುಭವಿಸಿ ನಾನಾದ್ರೂ ಸಂತೋಷವಾಗಿರ್ತೀನಿ. ಸಂತೋಷವಾಗಿರ್ತೀಯ? ಇರು ಇರು, ಇನ್ ಸ್ವಲ್ಪ ಹೊತ್ತಿನಲ್ಲಿ ನಿನ್ನೂ ಭೂತಾನ ಒಟ್ಟಿಗೆ ಹಾಕ್ತೀನಿ. ರಂಗ, ಅಷ್ಟೊಂದು ಗುಂಡಿಗೆ ಬಂತೇನೋ ನಿನಗೆ? ಈಗ ಯಾಕೆ ಮಾತು? ಮಂತ್ರವಾದ ಹೇಳಿ ಕಳ್ಸಿದೀನಿ, ಬರ್ತಾನೀಗ, ಆಗ ಗೊತ್ತಾಗುತ್ತೆ. ಲೇ ವಿನಾಶದ ಕಡೆ ಹೋಗ್ಬೇಡು. ನನ್ನ ಮಾತು ಕೇಳಿ ಉದ್ಧಾರ ಆಗು. ಕಾಲಿಗೆ ಮುಳ್ಳು ಚುಚ್ಕೊಂಡು ನಡೆಯೋಕ್ಕಾಗ್ತಾ ಇಲ್ಲ. ತಗೋ, ಈ ಹಾರನ್ನು ತಗೊಂಡೋಗಿ ಅಮ್ಮನವ್ರಿಗೆ ಹಾಕ್ಬಿಟ್ ಬಾ. ನಾ ಹೋಗಲ್ಲ. ಈ ರಂಗನಾಥ ಈ ಜನ್ಮದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಲ್ಲ. ಹೋಗ್ಲಿ, ನೀನಾದ್ರೂ ಹೋಗಿ ಈ ಹಾರಾನ ಅಮ್ಮನವ್ರಿಗೆ ಹಾಕ್ಬಿಟ್ಟು ಬರ್ತೀಯಮ್ಮ. ಅಮ್ಮನವ್ರ ತಾನೆ? ಅಮ್ಮ ದೇವಿ, ನಿನ್ನೊಂದು ಮಾತು ಕೇಳಲೇನಮ್ಮ? ಓಹೋ, ಬನಶಂಕರಿ ಉತ್ಸವಕ್ಕೆ ಹೊರಟ ದೇವಿಗೂ ಉತ್ಸವದಿಂದ ಹಿಂತಿರುಗಿ ಬಂದ ಈ ದೇವಿಗೂ ಅಜಗಜಾಂತರ ವ್ಯತ್ಯಾಸ ನಾನು ನೋಡ್ತಾ ಇದ್ದೀನಿ. ಆಕೆ 10 ಮಾತಾಡಿದ್ರೆ ಒಂದು ಮಾತಾಡ್ತಿರ್ಲಿಲ್ಲ. ನಿನ್ನ ಹತ್ರ ಒಂದು ಮಾತಾಡೋದಕ್ಕೂ ಯಾರಿಗೂ ಧೈರ್ಯ ಬರ್ತಾ ಇಲ್ಲ. ಆ ದೇವಿ ಕಣ್ಣಲ್ಲಿ ನಕ್ಷತ್ರದ ಬೆಳಕಿತ್ತು, ಈ ದೇವಿ ಕಣ್ಣಲ್ಲಿ ಮಿಂಚಿನ ಬೆಳಕು ತುಂಬಿದೆ. ಆಕೆ ನೋಡಿದಾಗ ವಾತ್ಸಲ್ಯ ತುಂಬಿ ಬರ್ತಾ ಇತ್ತು. ಈ ದೇವಿ ನೋಡಿದಾಗ ನನಗ್ ಗೊತ್ತಿರಲಿ ಏನೋ ಒಂದು ತರ ಭಕ್ತಿ ತುಂಬಿ ಬರ್ತಾ ಇದೆ. ಈ ಬದಲಾವಣೆಗೆ ಕಾರಣ ಏನು ತಾಯಿ? ಶಿವನಿಗೆ ಒಲಿದಾಗ ಶಕ್ತಿ ಕೋಮಲೆಯಾದ ಪಾರ್ವತಿಯಾಗಿದ್ದಳು. ಮಹಿಷಾಸುರನನ್ನು ಕಂಡಾಗ ತ್ರಿಪುರ ಸುಂದರಿಯಾಗಿದ್ದಳು. ಚಂಡಮುಂಡರ ರುಂಡಗಳನ್ನು ಚೆಂಡಾಡುವಾಗ ಚಾಮುಂಡೇಶ್ವರಿಯಾಗಿದ್ದಳು. ಕಾಲ ಸಂದರ್ಭಕ್ಕೆ ತಕ್ಕ ಹಾಗೆ ಬದಲಾವಣೆ ಆಗೋದು ಕೆಟ್ಟದನ್ನ ಅಳಿಸೋಕೆ, ಒಳ್ಳೆಯದನ್ನ ಉಳಿಸೋಕೆ, ಸತ್ಯನ ನಿಲ್ಲಿಸೋಕೆ. ನೋಡ್ದ್ಯಮ್ಮ, ದೇವ್ರಿಗೆ ಅಂತ ಕೊಟ್ಟ ಮಾಲೆನ ತಾನೇ ಹಾಕೊಂಡು ಮೊಳದದ್ದ ಮಾತಾಡ್ಬಿಟ್ಟು ಹೋಗಿದ್ದನ್ನ. ಏನಪ್ಪಾ, ಈ ರಾಕ್ಷಸಿ ನೋಡಿನ ಭಕ್ತಿ ಬರುತ್ತೆ ಅಂದೆ. ಕುರುಡು ಕಣ್ಣಿಗೆ ವಜ್ರದ ಪ್ರಕಾಶ ಕಾಣೋಲ್ವೇ? ಜೈ ಜಂಭ. ಸೊಲ್ಲಾಪುರದ ಶಾಕಿನಿ, ತಿಂಡಿಗಲ್ಲಿನ ಢಾಕಿನಿ, ಬಾ ಹೊರಗೆ ಬಾ, ಹೊರಗೆ ಬಾ. ನೋಡಮ್ಮ, ಗುರುಗಳು ಇಲ್ಲಿದ್ದಾರೆ, ತಟ್ಟೆ ಇಲ್ಲಿಗೆ ತಗೊಂಬ. ಇವರು ಅಲ್ಲಿಗೆ ಬರಲ್ಲ, ನೀನೇ ಬಂದು ಭಕ್ತಿಯಿಂದ ಅವ್ರಿಗೆ ಹಾಕಿ ಕೊಡು. ಜೈ ಜಂಭ. ತಟ್ಟೆ ಬರ್ಲಿ ಬರ್ಲಿ. ಏನಲ್ಲೇ ದಾಂಡಿಗ, ಎಲ್ರು ನನ್ನ ಹಾಗೆ ಅಂತ ತಿಳ್ಕೊಂಡ್ಬಿಟ್ಯಾ? ನಿನ್ನ ಮಂತ್ರ ನಮ್ಮ ದೇವಿ ಹತ್ರ ಉಸಿರೆತ್ತಲ್ಲ. ಕಬಂಧ, ಯಾಕೆ ಈ ಪೂಜಾರಿ ವಾಟ ಕೊಡ್ತಾ ಇದ್ದಾನೆ? ಯಾಕೆ ತನಗೆ ಇನ್ನೂ ಅರ್ಥವಾಗ್ಲಿಲ್ವೇ? ಇಲ್ವಲ್ಲ, ತಟ್ಟೆ ಬರಲಿಲ್ವಾ? ಅದೇ ಬರುತ್ತೆ. ನೀವು ತಾನೇ ಬಿಲ್ಲಿಂದ ಬಿಟ್ಟ ಪಾಡನೆಗೆ ಕೈಯ್ಯ ಹಾಕಿರೋ ಪ್ರದಕ್ಷಿಣೆ ಹಾಕೊಂಬಂದ್ರೆ. ನನಗಿಂತ ದೊಡ್ಡ ಮಂತ್ರವಾದಿ ಈ ಜಗತ್ತಿನಲ್ಲಿದ್ದಾನೋ? ಏ ಜಂಭ, ನಿನ್ನ ಡಂಭಾಚಾರ ಯಾವುದು ನಮ್ಮ ದೇವಿ ಮುಂದೆ ಫಲಿಸಲ್ಲ. ಮರ್ಯಾದೆಯ ನಿನ್ ತರಲೆ ಶಿಷ್ಯನ್ ಕರ್ಕೊಂಡು ಈ ಜಾಗ ಖಾಲಿ ಮಾಡು. ಲೇ ಪೂಜಾರಿ, ನಿನ್ನ ದೇವಿಗೆ ಅಷ್ಟು ಶಕ್ತಿ ಇದ್ರೆ ನಾನು ಹಾಕೋ ಮೋಡಿನ ತೆಗೀತಾ ಹೇಳು. ಬಾಲಕ, ಯಾಕೋ ನಗ್ತೀಯಾ? ಅನ್ಕೊಂಡೆ ನಿಮ್ಮನ್ನ ಯಾರು ಈ ತರ ಕೂಗೆ ಕೂಗ್ತಾರೆ ಅಂತ ಕೂಗ್ಬಿಟ್ರು. ಬೆಕ್ಕಿನ ಮುತಿ ಬೆಪ್ಪಲಾಚಿಕ, ನಿನ್ನ ದೇವಿನ ನನ್ನ ಹತ್ರ ಸವಾಲ ಕಳಿಸ್. ಜಂಬ ಇವ ಸೊಕ್ಕನ್ನು ಮರಿತಾನೆ. ಜೈ ಜಂಬ. ಬಾಲಕ, ನೀನಾಡು ಮಕ್ಕಳಾಟಕ್ಕೆ ನಾನ್ ಬರ್ಬೇಕಾ? ಓಹೋ, ಸ್ತ್ರೀ ಸಹಜವಾದ ಭಯವೇನೋ? ಲೋಕಕ್ಕೆ ಅಭಯ ನೀಡೋ ಶಕ್ತಿಗೆ ಭಯ ಇರುತ್ತಾ? ನಾನು ಯಾರು ಅಂತ ಗೊತ್ತಿದೆ ತಾನೆ? ಅದನ್ನ ನೀನ್ ತಿಳ್ಕೊಂಡಿದ್ರೆ ಬ್ರಹ್ಮಜ್ಞಾನಿ ಆಗ್ತಿದ್ದೆ. ನನ್ನ ಮಹಾಮಂತ್ರ ಚಕ್ರವರ್ತಿನ
ನೀನು ಮಕ್ಕಳೆಷ್ಟೇ ದೊಡ್ಡವರಾದ್ರೂ ತಾಯಿಗಿಂತ ಚಿಕ್ಕವರೇ. ನನ್ನ ಶಕ್ತಿ ಗೊತ್ತಿದೆ, ನೀನು ತಲೆ ಹೊರತಾ ಇದೆಯಾ? ಆದಿಶಕ್ತಿ ಮುಂದೆ ಮಿಕ್ಕ ಶಕ್ತಿಗಳು ಸೂರ್ಯನ ಮುಂದೆ ದೀಪದ ಹಾಗೆ. ಜೈ ಜಂಭಾ. ಮಗನೇ, ಯಾಕೆ ಕೂಗಾಡ್ತಿ? ಏನಂದೆ? ಗುರುನಾಥ, ಆಕೆ ಹೇಳ್ಬೇಕು ಅಂತ ಮಾತನ್ನ ನಾನೇ ಹೇಳಿದೆ. ಯಾಕೆ ಅಂದ್ರೆ ಅವ್ರು ನಿಮ್ಮನ್ನ ಮಗನೇ ಅಂದ್ರೆ ಕೇವಲ ನೋಡಿ. ಹೆಣ್ಣೆ, ನೀನು ಶಕ್ತಿನೇ ಆಗಿದ್ರೆ ನಾನು ಹಾಕೋ ಮುಡಿನ ಉಗಿದ್ನಲ್ಲಿ ಹೋಗೋದಿಕ್ಕೆ ಕೊಡ್ಲಿಯೇ ಹಾಕ್ಬೇಕು. ನಿನ್ನ ಮೋಡಿಗೆ ನಮ್ ಗಣೇಶನೇ ಸಾಕು. ನಾನು? ಹೌದು. ದೇವಿ ಸ್ತೋತ್ರನ ಹೇಳಿ ಹೇಳಿ ನಿನ್ನ ನಾಲ್ಗೆ ಶುದ್ಧವಾಗಿದೆ. ಸೇವೆ ಮಾಡಿ ಮಾಡಿ ನಿನ್ನ ದೇಹ ಪವಿತ್ರವಾಗಿದೆ. ಧ್ಯಾನ ಮಾಡಿ ಮಾಡಿ ನಿನ್ನ ಮನಸ್ಸು ನಿರ್ಮಲವಾಗಿದೆ. ನಿನ್ನ ಶಕ್ತಿ ನಿನಗೇ ಗೊತ್ತಿಲ್ಲ. ಆ ಹುಡುಗನ ಸೊಕ್ಕನ ಮುರಿದು ಬುದ್ಧಿ ಕಲಿಸು. ಏ ಜಂಭಾ, ನಿನ್ನ ಸವಾಲ್ನ ನಾನು ಒಪ್ಕೊಂಡಿದ್ದೀನಿ. ಸೋತರೆ ರಕ್ತ ಕಟ್ಕೊಂಡು ಸಾಯ್ತೀಯ, ಜಯಿಸಿದ್ರೆ ನಾನಿಡೋ ಕರಗಾದ ನೀ ತಲೆ ಮೇಲೆ ಹೊತ್ಕೊಂಡು ಕುಡಿದು ಬಿಟ್ರೆ ನನ್ನ ಮಂತ್ರವಾದಿ ತರಾನೇ ಬಿಟ್ಟು ಬಿಡ್ತೀನಿ. ಅಷ್ಟು ಸಾಲದು, ಸಾಯೋವರೆಗೂ ನಿನ್ನ ಸೇವಕರಾಗಿ ಬಿದ್ದಿರ್ತೀನಿ. ಅಷ್ಟು ಸಾಕು. ನೀನು ಪೂಜೆ ಮಾಡೋ ಬನಶಂಕರಿ ದೇವಸ್ಥಾನದಲ್ಲಿ ನಾನು ಪೂಜಾರಿಯಾಗಿರ್ತೀನಿ. ಅಷ್ಟು ಸಾಲದು. ಸಾಕು ಸಾಕು. ಸರಿ ತಾನೆ? ಸರಿ. ಜೈ ಜಂಭಾ. ಹೌದು, ಜಂಭಾ. ಅಂಬಾ ಅಂಬಾ ರೌದ್ರಿಣಿ ಭದ್ರಕಾಳಿ ಬಗಳ ಜ್ವಾಲಾಮುಖಿ ವೈಷ್ಣವಿ ಅಂಬಾ ಪಾಲಿತ ಭಕ್ತರಾಜರನಿಶಂ ಅಂಬಾಷ್ಟಕಂ ಯಃ ಪಟೇ ದಂಬಾ ಲೋಕ ಕಟಾಕ್ಷ ವೀಕ್ಷ ಲಲಿತ ಐಶ್ವರ್ಯಂ ಅವ್ಯಾಹತಾಂ ಅಂಬಾ ಪಾವನ ಮಂತ್ರರಾಜ ಪಠನ ಸಂತೇಶ ಮೋಕ್ಷ ಪ್ರದಾ ಚಿದ್ರೂಪಿ ಪರದೇವತಾ ಭಗವತಿ ಶ್ರೀರಾಜ ರಾಜೇಶ್ವರಿ. ಬಿಡೆ ಬಿಡೆ ಬಿಡೆ, ಏನ ಇದು? ಬಿಡಲ್ಲ, ನಾನ್ ನಿಮ್ ಕಾಲ್ ಬಿಡಲ್ಲ ಅಂದ್ರೆ. ನೋಡ, ಅಲ್ಲಿ ಹೋಗಿ ಹಿಡ್ಕೊ. ಅಮ್ಮನ ಕಾಲು ಹಿಡಿದ್ರೆ ನಿನಗ್ ಬುದ್ಧಿನಾದ್ರೂ ಬರುತ್ತೆ. ನನ್ ಕ್ಷಮಿಸ್ಬಿಡಿ ಅಂದ್ರೆ. ಕ್ಷಮಿಸೋಕ್ ನಾನ್ ಯಾರೇ? ನೋಡು, ಆ ತಾಯಿನ ಹೋಗಿ ಬೇಡ್ಕೊ. ಗಂಡನಿಗೆ ಪುರಸ್ಕಾರ ಇಲ್ದಿರೋ ಜಾಗಕ್ಕೆ ಹೋಗಿದ್ದಕ್ಕೆ ತಾನೇ ಅಗ್ನಿಕುಂಡಕ್ಕೆ ಹಾರ್ಕೊಂಡು ಪ್ರಾಯಶ್ಚಿತ್ತ ಮಾಡ್ಕೊಂಡ. ದಾಕ್ಷಾಯಿಣಿ ಕಣೆ ಅವಳು. ಆ ತಾಯಿ ಪಾದ ಮುಟ್ಟಿದ್ರೆ ನೀನು ಮಾಡಿರೋ ಪತಿನಿಂದೆ ಪಾಪ ಸುಟ್ಟು ಪವಿತ್ರಳಾಗ್ತೀಯ. ಏನ್ ಒಳ್ಳೆ ಬುದ್ಧಿ ಬಂತು ಅಂತ ಕಾಣುತ್ತೆ. ಹೊರಟೇ ಬಿಟ್ಲು. ಇದೇನು ಅರಿಶಿನ ಹಚ್ಕೋತಾ ಇದೆಯೇನೆ? ಇನ್ನೇನ್ ವ್ಯಾಯಾಮ ಮಾಡ್ತಾ ಇದೀಯಾ? ಲಕ್ಷಣವಾಗಿ ನಮಸ್ಕಾರ ಮಾಡ್ಬಿಟ್ಟು ಬಾ. ಬುದ್ಧಿ ಬಂತ? ಹಾಗಾದ್ರೆ ಕಟ್ಟು ನನ್ ಜುಟ್ಟು. ಇನ್ಮೇಲೆ ನೀವ್ ಹೇಳ್ದ ಕೇಳ್ತೀನಿ ಅಂದ್ರೆ. ನಿಜವಾಗ್ಲು? ಹಾಗಾದ್ರೆ ನೆಟ್ಟಿಗೆ ಮನೆಗೆ ಹೋಗಿ ದೇವಿ ಕಾಲಿಗೆ ಬಿಡು. ಅಂಬಾ, ಈ ಜನ್ಮದಲ್ಲಿ ನನ್ನ ಹೆಂಡತಿ ನನ್ನ ಮಾತು ಕೇಳ್ತಾಳೆ ಅಂತ ಅನ್ಕೊಂಡಿರ್ಲಿಲ್ಲ. ಎಲ್ಲ ನಿನ್ ಲೀಲೆ ತಾಯಿ. ನಾವು ತಪ್ಪು ಮಾಡ್ಬಿಟ್ವಿ. ನಿನ್ನ ವಿಷಯ ಗೊತ್ತಿಲ್ಲದೆ ನಾನು ಅಮ್ಮ ಇಬ್ಬರು ಸೇರ್ಕೊಂಡು ತುಂಬಾ ಕಷ್ಟ ಕೊಟ್ಬಿಟ್ವಿ. ಕ್ಷಮಿಸ್ಬಿಡುತ್ತೇನೆ, ಒಳ್ಳೇದನ್ನ ಯೋಚನೆ ಮಾಡಿ, ಒಳ್ಳೇದನ್ನ ಮಾತಾಡಿ, ಒಳ್ಳೇದೇ ಆಗುತ್ತೆ. ದೇವಿ ದೇವಿ ನಮ್ಮ ಕ್ಷಮಿಸ್ಬಿಡು. ದೇವಿ, ನೀನ್ ಎಲ್ಲರ ಕಣ್ಣಿಗೂ ದೇವತೆಯಾಗಿ ಕಾಣ್ತೀಯ. ನನ್ನ ಮಗನ ಕಣ್ಣಿಗೆ ಯಾಕಮ್ಮ ಭಯಂಕರವಾಗಿ ಕಾಣ್ತೀಯ? ಮಡ್ಲಲ್ಲಿ ಕೆಂಡ ಇಟ್ಕೊಂಡಿರೋವನಿಗೆ ಧೈರ್ಯ ಎಲ್ಲಿರುತ್ತೆ? ಮನಸ್ಸಿನಲ್ಲಿ ವಿಷ ತುಂಬಿಕೊಂಡಿರೋವನಿಗೆ ನೋಡೋ ಕಡೆಯಲ್ಲೆಲ್ಲ ಭಯನೇ ಕಾಡ್ಸುತ್ತೆ. ಶ್ರೀ ರಥೋತ್ಸವಕ್ಕೆ ನೀನ ಕರ್ಕೊಂಡು ಹೋದಾಗ್ನಿಂದ ಮತ್ತೆ ಹಿಂದಿರುಗಿ ಬರೋವರೆಗೂ ಏನ್ ನಡೀತು? ಮಾಡಿದ ತಪ್ಪನ್ನ ನೆನೆಸ್ಕೊಂಡು ಸಂಕಟ ಪಡ್ಬೇಕು. ಹೇಳ್ಬಿಡಪ್ಪ, ಹೇಳ್ಬಿಡು. ಇನ್ನು ಮೇಲೆ ಏನು ಬಚ್ಚಿಟ್ಕೋಬೇಡ. ಅಣ್ಣ, ನಿನ್ಗೋಸ್ಕರ ನಾವೆಲ್ಲ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ನಿನಗೆ ಗೊತ್ತಿದೆ.
ಕಂಡು ಕಂಡು ಇನ್ನೂ ಯಾಕೆ ಕಷ್ಟ ತಂದ್ಕೋತೀಯ? ಅದೇನ್ ನಡೀತು ಅಂತ ಹೇಳ್ಬೇಡ. ಏನೋ ನಡೀತು, ಅದನ್ನ ಕಟ್ಕೊಂಡು ನಿಮ್ಗೇನು? ದೇವಿ, ಅವನೇನ್ ತಪ್ಪು ಮಾಡಿದ್ರು ಸರಿ, ದಯವಿಟ್ಟು ಕ್ಷಮಿಸ್ಬೇಡಮ್ಮ. ತಪ್ಪು ಪಶ್ಚಾತ್ತಾಪ ಪಡ್ತಾ ಶರಣಾದವನಿಗೆ ಕ್ಷಮೆ. ಇವ್ರಿಗೋಸ್ಕರ ಒಂದು ಕಡೆಯ ಅವಕಾಶ ಕೊಡ್ತೀನಿ. ನಮ್ಮ ಊರಿನ ಬನಶಂಕರಿ ಗುಡಿಗೆ ಪೂರ್ವ ದಿಕ್ಕಿನಲ್ಲಿರೋ ನದಿ ತೀರದಲ್ಲಿ ಒಂದು ಆಶ್ರಮ ಇದೆ. ಅಲ್ಲೊಬ್ಬ ಸನ್ಯಾಸಿನಿ ಲೋಕಕ್ಷೇಮಕ್ಕೋಸ್ಕರ ತಪಸ್ ಮಾಡ್ತಿರ್ತಾಳೆ. ಅಲ್ಲಿಗೆ ಹೋಗಿ ನಿಜಾನ ಅವಳ ಮುಂದೆ ಹೇಳಿ ಪಶ್ಚಾತ್ತಾಪ ಪಡ್ಲಿ, ಹೊಸ ಮನುಷ್ಯರಾಗಿ ಬಾಳ್ಲಿ. ಬೇಡ ದೇವಿ, ನಿನ್ನ ಹತ್ರನೇ ಇರ್ಲಿ. ಶರ್ವಾಣಿ, ನಿನ್ನ ಪ್ರಸಾದ ತಟ್ಟೆನ ತನ್ನ ಹತ್ರಕ್ಕೆ ತರಿಸ್ಕೊಂಡಲ್ಲ ಆ ಕಪಟ ಮಂತ್ರವಾದಿ. ಅವನ್ನ ಸೊಕ್ಕನ್ನ ಮೆಟ್ಟಿ ಮುರಿಯೋದಕ್ಕೆ ಹೋಗ್ತಾ ಇದ್ದೀನಿ. ಆ ಜಂಬನ ಜಂಭಾನ ಅಡಗಿಸಿ ಅವನ ಹಾಳ ಹಣೆಗೆ ವಿಭೂತಿ ಬಳಿದು ಅವನ ಕೈಯಲ್ಲಿರೋ ಮಂತ್ರದಂಡ ಬಿಸಾಕಿ ಅವನ ಕೈಯಿಂದ ನೀರು ಸೇರ್ತಾರ ಹಾಗೆ ಮಾಡ್ಬೇಕು. ನನಗೆ ಆಶೀರ್ವಾದ ಮಾಡುತ್ತಾಯೇ ಅಮ್ಮ ಬನಶಂಕರಿ, ಆಶೀರ್ವಾದ ಮಾಡು. ಬೇಡಿ, ಅವನು ದುಷ್ಟ ಹಠ ಮಾಡ್ಬೇಡಿ. ನಿಮ್ ಕೈ ಯಾರ ನೀವೇನು ನಾಶನ ಮಾಡಿಸ್ಬೇಡಿ ಅಂದ್ರೆ. ಹೋಗು, ಅಮ್ಮನ ಮಾತನ್ನು ಮೀರಿ ಹೆಂಡತಿ ಮಾತು ಕೇಳ್ತೀನ? ಆ ಲೋಕೇಶ್ವರಿ ಹಣೆಗೆ ಪ್ರತಿದಿನ ಕುಂಕುಮ ಇಡೋನೆ ನಾನು. ನೋಡು, ನಿನ್ನ ಅರಿಶಿನ ಕುಂಕುಮಕ್ಕೆ ಇನ್ಮೇಲೆ ಮಹಿಮೆ ಹೆಚ್ಚೋದು, ತಿಳ್ಕೊ. ಅಮ್ಮ ತಾಯೇ,